ಸೃಷ್ಟಿಕರ್ತನ ಸೃಷ್ಟಿಯ ವಿಶ್ವ ದಿಗಂತದ ಸರ್ವಶ್ರೇಷ್ಠ ಸಂಸ್ಕೃತಿಯ ಸುಸಂಸ್ಕೃತರ ರಾಷ್ಟ್ರ ಭಾರತ. ದೇಶ ಪ್ರೇಮದ ಪರಂಪರೆಯಲ್ಲಿ ಸಂಗೀತ ನೃತ್ಯ ವೈಭವದ ತಳಹದಿಯ ಮೇಲೆ ನೆಲೆಯನ್ನ ಕಂಡ ಕಲೆಯ ಸೆಲೆಯಲ್ಲಿ ಬೆಳಗಿದ ಗಂಧದ ಗುಡಿ ಸಿರಿಗನ್ನಡ ನುಡಿಯ ಕರ್ನಾಟಕ. ಉಪ್ಪಿನ
ಸತ್ಯಾಗ್ರಹ, ದಂಡಿ ಯಾತ್ರೆ, ಸಾಲು ಸಾಲು ಉಪವಾಸಗಳು, ಅಹಿಂಸೆಯೇ ಶಕ್ತಿಯಾಗಿ, ಸತ್ಯವೇ ಪರಮಾರ್ಥವಾಗಿ, ಸರಳತೆಯೇ ಉಸಿರಾಗಿ, ಸ್ವದೇಶವೇ ಬದುಕಾಗಿ ಬೆಳಗಿದ ನಮ್ಮೆಲ್ಲರ ರಾಷ್ಟ್ರಪಿತ ಗಾಂಧಿವಾದದ ಶಕ್ತಿಯೊಂದಿಗೆ, ಕೋಟಿ ಕೋಟಿ ಭಾರತೀಯರ ಹೋರಾಟದ ಹಾದಿಯೊಂದಿಗೆ, ಸಾವಿರಾರು ಜೀವಗಳ ಬಲಿದಾನದೊಂದಿಗೆ ಆವತ್ತು 1947 ಆಗಸ್ಟ್ 15 ತ್ರಿವರ್ಣ ಧ್ವಜ ಗರಿಬಿಚ್ಚಿ ಹಾರಾಡಿತು. ಭಾರತ ಸ್ವಾತಂತ್ರ್ಯವಾಯಿತು. ಜೈ ಹಿಂದ್. ಜೋರಾದ ಚಪಾಳೆ ದಯವಿಟ್ಟು ಸಿಡಿಗಾಯಿಸ ಗುರುಪುರ. ಅದ್ಭುತವಾದ ಅಮೋಘವಾದ ಪ್ರತಿಭೆಯುಳ್ಳಂತಹ ಪುಟ್ಟ ಮಕ್ಕಳು, ಪುಟ್ಟ ಮಕ್ಕಳು ಆದ್ರೆ ಅಗಾಧವಾದ ಪ್ರತಿಭೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ಅವಾರ್ಡ್ಸ್ನ ನಿರೂಪಣೆಯನ್ನ ಮಾಡ್ಲಿಕ್ಕೆ ವೇದಿಕೆಯಲ್ಲಿ ಬರ್ತಾ ಇದಾರೆ ನಮ್ಮ ಸಿಂಹ ಹೌಸ್ 93.5 FM ನ ಇನ್ನು ಇಬ್ಬರು ಅದ್ಭುತವಾದ ಅಮೋಘವಾದ ಆರ್ಜೆಸ್ ಗಳು ಬಾನುಲಿ ಗೋಷ್ಕರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಆರ್ ಜೆ ದೀಪಕ್, ನಿಮ್ಮ ಮನೆಯ ಹುಡುಗ ಅಂತಾನೆ ಪ್ರಖ್ಯಾತಿ ಆಗಿರುವಂತಹ ಆರ್ ಜೆ ದೀಪಕ್, ಹಾಗೆ ಬೆಳಗಿನ ನಮಸ್ಕಾರ ಬಂಗ್ಳೂರು ಅನ್ನುವಂತಹ ಅದ್ಭುತವಾದ ಶೋ ನಡೆಸಿಕೊಡ್ತಿರುವಂತಹ ಅದ್ಧೂರಿಯಾದ ಆರ್ ಜೆ ಶಿಲ್ಪಾ. ಜೋರಾದ ಶಪಾಳಗಳಿಟ್ಟು ಇಬ್ಬರು ಆರ್ ಜೆ ಗಳು ನಿಮ್ಮ ಮುಂದೆ ನೀವು ವೇದಿಕೆಯಲ್ಲಿದ್ದಾರೆ. ಹಲೋ ಮ್ಯಾಗಲು, ಹೇಗಿದ್ದೀರಾ? ಸೂಪರ್ ಆದಂತಹ ಈವ್ನಿಂಗ್ ಅಲ್ವಾ ಶಿಲ್ಪಾ? ನೀನು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯಾ. ಅಲ್ನೋಡು ಅಲ್ನೋಡು, ನಿನ್ಗೋಸ್ಕರ ಅಲ್ಲಿ ಹಾಯಿ ಮಾಡ್ತಾ ಇದಾರೆ. ಸ್ವಲ್ಪ ಜೋರಾಗಿ ಹಾಯಿ ಮಾಡ್ಬೇಕು ನಮ್ಮ ಆರ್ ಜೆ ದೀಪಕ್ಗೆ. ಅಲ್ಲ ಆರ್ ಜೆ ದೀಪಕ್, ಸಡನ್ ಆಗಿ ಡಿಸಪಿಯರ್ ಆಗ್ಬಿಟ್ಟಲ್ಲಪ್ಪ ನೀನು. ನನಗೆ ನಮಸ್ಕಾರ ಮಂಗಳೂರು ಕಾರ್ಯಕ್ರಮಕ್ಕೆ ಕಾಲ್ ಮಾಡಿ ನಾನು ವಿಷಯದ ಬಗ್ಗೆ ಮಾತಾಡಿ ಅಂದ್ರೆ, ಮೇಡಮ್ ನಮ್ಗೆ ಆರ್ ಜೆ ದೀಪಕ್ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ಬೇಕು ಅಂತ ಹೇಳು. ಇವಾಗ ನೀನೇ ಅದನ್ನ ಹೇಳಿದ್ರೆ ಚೆನ್ನಾಗಿದೆ. ಏನು ಮಾಡೋಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ನಾವು ರೇಡಿಯೋದಲ್ಲಿ ಮಾತಾಡ್ತಾ ಇರ್ತೀವಿ. ಸೊ ನಮಗೂ ಕೂಡ ಅಷ್ಟು ಜನಗಳು ಪ್ರೀತಿನ ಕೊಡ್ತಾರೆ. ಆ ಒಂದು ಪ್ರೀತಿಯ ಕರೆ ಅಂತಾನೆ ಹೇಳ್ಬೋದು, ಏನು ಮಾಡಲಿಕ್ಕಾಗಲ್ಲ. ಬಟ್ ಸಿಟಿ ಗೋಲ್ಡ್ ಪ್ರೆಸೆಂಟ್ಸ್ ರೆಡ್ ಎಫ್ ಎಂ ತುಳು ಫಿಲ್ಮ್ ಅವಾರ್ಡ್ಸ್ ಪವರ್ಡ್ ಬೈ ಚಿಲ್ಲಿ ಬಿಲಿ ಇನ್ ಅಸೋಸಿಯೇಷನ್ ವಿತ್ ರೆಡ್ ರಾಕ್ಸ್ ಕೂಕ್ಸ್ ಅಂಡ್ ರಾಧಾ ಮೆಡಿಕಲ್ಸ್. ಅವಾರ್ಡ್ ನಲ್ಲಿ ಇಷ್ಟು ಜನ ಸೇರಿದ್ದಾರೆ. ಸೊ ಹೇಗೆ ಅನಿಸ್ತಾ ಇದೆ ನೋಡು, ಅಲ್ಲಿ ತನಕ ಜನ ಸೇರಿದ್ದಾರೆ. ಹೌದು, ಅಲ್ಲಿರುವಂತ ಜನ ಒಂದ್ಸಲ ಹಾಯ್ ಮಾಡ್ಬೇಕು. ಕಮ್ ಆನ್, ಸೂಪರ್. ಯೆಸ್, ಅಂಡ್ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಇವಾಗ ನೆಕ್ಸ್ಟ್ ಅವಾರ್ಡ್. ಈಗ ಮೂವಿನಲ್ಲಿ ನೀನ್ ಜಾಸ್ತಿಯಾಗಿ ಮೇನ್ ಆಗಿ ಏನನ್ನ ಅಬ್ಸರ್ವ್ ಮಾಡ್ತೀಯಪ್ಪ? ಹೀರೋ ಅಂಡ್ ಪ್ರಿಟಿ ಪ್ರಿಟಿ ಬ್ಯೂಟಿಫುಲ್ ಹೀರೋಯಿನ್. ಹೀರೋಯಿನ್ ಮಾಡ್ತೀಯ ಇಲ್ವೋ ಗೊತ್ತಿಲ್ಲ ನನಗೆ, ಹೀರೋಯಿನ್ ಅಂತೂ ಅಬ್ಸರ್ವ್ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ. ಯೆಸ್. ಅಂಡ್ ನಮ್ಮ ಅಣ್ಣ ಸುನಿಲ್ ಶೆಟ್ಟಿ ಸರ್ ಕೂಡ ಇಲ್ಲೇ ಇದ್ದಾರೆ. ಸರ್ ನಮಸ್ಕಾರ. ಅಂಡ್ ಮುಖ್ಯವಾಗಿ ಒಂದು ಫಿಲ್ಮ್ ನಲ್ಲಿ ಬೇಕಾಗುವಂತದ್ದು, ಒನ್ ಆಫ್ ದ ಒಂದು ರಿಚ್ ಆಗಿ ಕಾಣೋದಕ್ಕೆ ಫಿಲ್ಮ್ ಏನ್ ಇಂಪಾರ್ಟೆಂಟ್ ಆಗಿರುತ್ತೆ ಹೇಳು ನೋಡೋಣ. ಆಕ್ಟರ್ಸ್ ಬಿಟ್ಟು, ಆಕ್ಟರ್ ಆಕ್ಟ್ರೆಸ್ ಬಿಟ್ಟು ಆರ್ಟ್ ಡೈರೆಕ್ಟರ್. ಎಕ್ಸಾಕ್ಟ್ಲಿ, ಆರ್ಟ್ ಡೈರೆಕ್ಷನ್ ಅನ್ನೋದು ಕೂಡ ಒಂದು ಫಿಲ್ಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆಕ್ಟರ್ಸ್ ಗಳು ಅಷ್ಟೇ ಒಂದು ಏನಂತ ಹೇಳ್ಬೋದು, ಚೆನ್ನಾಗಿ ಆಕ್ಟ್ ಮಾಡಿದಾಗ ಸೊ ಅದರಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರುವಂತಹ ಒಂದು ಆರ್ಟ್ ಡೈರೆಕ್ಷನ್ ಏನಿರುತ್ತೆ, ಆರ್ಟ್ ಡೈರೆಕ್ಟರ್ ಗಳು ಅದಕ್ಕೆ ತುಂಬಾನೇ ಒಂದು ವರ್ಕ್ ಮಾಡಿರ್ತಾರೆ. ಸೊ ಅಂತ ಒಂದು ಆರ್ಟ್ ಡೈರೆಕ್ಷನ್ ಇದಕ್ಕೆ ಅವಾರ್ಡ್ ನ ಕೊಡುವಂತಹ ಒಂದು ಸಮಯ ಅಂತಾನೆ ಹೇಳ್ಬೋದು. ಸೊ ಈಗ ಬೆಸ್ಟ್ ಆರ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಸೊ ಇವರು ತೆಳಿಕೆದ ಬಳ್ಳಿ ಫಿಲ್ಮ್ ನಲ್ಲಿ ತುಂಬಾನೇ ಮಿಂಚಿರೋರು, ಕಾರ್ ಡ್ರೈವರ್ ಆಗಿದ್ರು ಹಾಗೇನೆ. ಸೊ CID ಯಾರಿಗೆ ಗೊತ್ತಿಲ್ಲ, CID ಅಂತ ಹೇಳಿದ್ರೆ ಸೀರಿಯಲ್ ತುಂಬಾನೇ ಫೇಮಸ್. ಆ ಸೀರಿಯಲ್ CID ಸೀರಿಯಲ್ ನಲ್ಲಿ ಕೂಡ ಸೂಪರ್ ಆಗಿ ಪರ್ಫಾರ್ಮ್ ಅನ್ನು ಮಾಡುವಂತಹ ಒಬ್ರು ಆಕ್ಟರ್, ಜೊತೆನಲ್ಲಿ ರೀಸೆಂಟ್ ಆಗಿ ಬಂದಂತಹ ಸಿಂಗಂ ಫಿಲ್ಮ್ ನಲ್ಲೂ ಕೂಡ ಆಕ್ಟ್ ಮಾಡಿರುವಂತಹ ಬಾಲಿವುಡ್ ಆಕ್ಟರ್ ಅಂತ ಹೇಳ್ಬೋದು, ವಾಸು ಶೆಟ್ಟಿ, ಹರೀಶ್ ವಾಸು ಶೆಟ್ಟಿ ಅಂಡ್ ಐಶಾನಿ ಶೆಟ್ಟಿ. ಬೆಸ್ಟ್ ಆರ್ಟ್ ಡೈರೆಕ್ಟರ್ ಕ್ಯಾಟಗರಿ ಅಲ್ಲಿ ನಾಮಿನೇಟ್ ಆಗಿದ್ದಾರೆ ಮಸ್ತ್ ಜನ. ಯಾರಿಗೆ ಅವಾರ್ಡ್ ಹೋಗ್ತಾ ಇದೆ? ಬೆಸ್ಟ್ ಆರ್ಟ್ ಡೈರೆಕ್ಷನ್, ತಮ್ಮ ಲಕ್ಷ್ಮಣ್ ಕಡಲಮಗೆ. ಓ ಕಂಗ್ರಾಚುಲೇಷನ್ ತಮ್ಮ ಲಕ್ಷ್ಮಣ್ ಅವರು. ನಿಕೋದ ಕಲೆ ಇತ್ತಿ ನಮ್ಮ ತುಳುನಾಡು, ಮಣ್ಣೂದ ಕಂಪೂದ ಈ ನಮ್ಮ ತುಳುನಾಡು, ತಾತುಂದು ಸೂಪರ್ ಹಿಟ್ಸ್ 93.5 ರೆಡ್ ಎಫ್ಎಂ, ಪರಿಪೇರು ಇತಿಹಾಸನು ಸುಗಿತು ಶುರು ಮಾಡು ಫಿಲ್ಮ್. ತುಳು ಚಿತ್ರರಂಗದ ಹಿರಿಯರನ್ನ ಅನುಗ್ರಹ ಬೊಕ್ಕ ಆಶೀರ್ವಾದಗಳು ಈ ಅವಾರ್ಡ್ ತಿಕ್ಕೊಂಡು ನಾನು ಸಂತೋಷ ಪಡೆಪೆ. ಒಂದೆನ್ನ ಒಂಜಿ ಸುಯೋಗ ಶುಭ ಸಂದರ್ಭ ಅಂದು ಪನ್ನುಲಿ ಜನಕುಲ್ನ ಭಾರಿ ಪ್ರೋತ್ಸಾಹ ತಿಕ್ಕುನಂಚಿನ ಮರಣಿ ಮರಣಿ ಬಿಡುಗಡೆ ಆಯ್ನ ಮದ್ಮೆ ಸಿನಿಮಾಡೋರು ಕೆಲಸ ಮಲ್ದಿನ ಆ ಸಂತೋಷ ಕಲಾ ನಿರ್ದೇಶನವಾದ ಕೆಲಸ ಮಲ್ದೆ
ಅಂಚನೆ ಅವೇ ಚಿತ್ರಮಂದಿರದ ಕೈತಳ್ಳು ಎಲ್ಲಂಜಿ ಬುಡುಗಡೆ ಆವರಪ್ಪನ ನಾನು ಹೇಮಂತ ಅವಳು ಸೇವಂತಿ ಚಿತ್ರದ ಕಲಾ ನಿರ್ದೇಶನ ಏನು ಮಂತದಂದು ಹಿಂಗೆ ಸಂತೋಷ ಆಪುಂಡು. ಅತ್ತಂದೆ ಅಡ್ಡಾರ್ ಮಾಧವ ನಾಯ್ಕ್ ಬೊಕ್ಕ ರಾಮ್ ಶೆಟ್ಟಿನ ನಿರ್ದೇಶನೋಡು ಸೂಪರ್ ಮರ್ಮಯೆ ತನ್ಪಿನ ಶೂಟಿಂಗ್ದ ಈ ಸಂದರ್ಭಡು ಹಿಂಗೆ ಕಲಾ ನಿರ್ದೇಶನದ ಈ ಪ್ರಶಸ್ತಿ ತಿಕ್ಕಿನಕ್ಕೆ ಭಾರಿ ಹೆಮ್ಮೆ ಪಡೆಪೆ ಮಾತರೆಗ್ಲ ಸೊಲ್ ಮೇಲು. ಥ್ಯಾಂಕ್ ಯು ಸೋ ಮಚ್. ಕಂಗ್ರಾಚುಲೇಷನ್ಸ್ ತಮ್ಮ ಲಕ್ಷ್ಮಣ್ ಸರ್ ಅಂಚನೆ. ಥ್ಯಾಂಕ್ ಯು ವೆರಿ ಮಚ್ ಹರೀಶ್ ವಾಸು ಶೆಟ್ಟಿ ಅಂಡ್ ಐಶಾನಿ ಶೆಟ್ಟಿ. ಚೋರದ ಚಪ್ಪಾಳೆ ಮತ್ತೊಮ್ಮೆ. ಅಂಡ್ ಒಬ್ಬೊಬ್ಬರೇ ಅವಾರ್ಡ್ ಗಳನ್ನ ತಗೊಂಡು ಹೋಗ್ತಾ ಇರಬೇಕಾದ್ರೆ ಖುಷಿ ಆಗ್ತಾ ಇದೆ. ನೆಕ್ಸ್ಟ್ ನಾವು ಇಲ್ಲಿ ಒಂದು ಅವಾರ್ಡ್ ಅನ್ನ ತಗೊಳ್ಬೇಕು ಅಂತ ಅನಿಸ್ತಾ ಇದೆ. ಅನಿಸ್ತಾ ಇಲ್ವಾ ನಿಮಗೆ? ಎಸ್. ಏನ್ ಮಾಡೋಣ? ಏನ್ ಮಾಡೋಣ? ಹೋಗ್ಲಿ ಬಿಡು, ನಾನು ಪರ್ಫಾರ್ಮೆನ್ಸ್ ಕೊಡ್ತೀನಿ. ಇವಾಗ ಪರ್ಫಾರ್ಮೆನ್ಸ್ ಕೊಡ್ಲಾ? ಇವಾಗ್ಲ ಬೇಡ, ತುಂಬಾ ಜನ ಇಂಟ್ರೆಸ್ಟ್ ಇಂದ ನೋಡ್ತಾ ಇದಾರೆ. ಸೊ ನೀನ್ ಪರ್ಫಾರ್ಮೆನ್ಸ್ ಮಾಡಕ್ ಹೋಗಿ ಇಲ್ಲೆಲ್ಲ ಧೂಳ್ ಎದ್ದು ಬಿಟ್ಟು ಎಲ್ಲ ಹೇಳು ಅಂತ ಬರಿಸಿದ್ಯ, ಆಗೋದ್ ಬೇಡ. ಅಂಡ್ ಫಿಲ್ಮ್ ನಲ್ಲಿ ತುಂಬಾನೇ ಒಂದು ಟೆಕ್ನಿಕಲ್ಸ್ ಅದು ಇದೆಲ್ಲ ಇರುತ್ತೆ. ಅಂಡ್ ಫಿಲ್ಮ್ ನಲ್ಲಿ ಇನ್ನೊಂದು ಹಿನ್ನೆಲೆ ಸಂಗೀತ ಅಂತ ಇರ್ಬೋದು, ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಂಡ್ ನಮ್ಮ ತುಳು ಫಿಲ್ಮ್ ಇಂಡಸ್ಟ್ರಿನಲ್ಲೂ ಕೂಡ ತುಂಬಾನೇ ಜನ ಒಂದು ವರ್ಕ್ ಮಾಡಿರುವಂತಹ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅನ್ನ ಕೊಟ್ಟಿರುವಂತಹ ಒಂದು ಆರ್ಟಿಸ್ಟ್ ಗಳಿದ್ದಾರೆ. ಅಂಡ್ ಒಂದು ಟ್ಯಾಲೆಂಟ್ ಗಳಿದೆ ಅಂತಾನೆ ಹೇಳ್ಬೋದು. ಈಗ ಬೆಸ್ಟ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂತ ತಿಳ್ಕೊಳ್ಳದ ಸಮಯ. ಅಂಡ್ ಬೆಸ್ಟ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅವಾರ್ಡ್ ಅನ್ನ ಕೊಡ್ಲಿಕ್ಕೆ ಬರ್ತಾ ಇದಾರೆ ಮಂದೀಪ್ ಮಾದಿಲ್ಲ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಸಿರಾಜ್ ಅಂಡ್ ಜೋರಾದ ಶಪಾಳೆ ಸಿರಾಜ್ ಅಂಡ್ ಅಶುಭೇ ಪ್ರಸಾದ್ಗೆ. ಕುಡ್ಲದ ಪ್ರೀತಿದ ಜನಕ್ಲೆಗೆ ನಲ್ಮದ ನಮಸ್ಕಾರ. ಬೆಸ್ಟ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸತೀಶ್ ಬಾಬು ವರಿಯರ್ ದರಿ ಅಸಲ್. Congratulations, Mr. Satish Babu, over your career, sir. Sirinadu, Aisirida, Eenadu, Karnikoda, Kalayitti, Eenamma, Tulunadu, Mannuda, Kampuda, Eenamma, Tulunadu, Kathundundu, Rekku, Super Hits 93.5, Red FM, Maripiru, Itihasulu, Kalali, Dalek, Thulu, Appenu, Sugitu, Shuru, Congratulations, sir, and congratulations Ashubhadra sir and Siraj sir. Tulu film awards, Tulu film awards, Tulu film awards, Tulu film awards.